ಸಖತ್ ತಿಂತಾ ಇದೆ. ಇಷ್ಟೆಲ್ಲ ಕಷ್ಟಪಟ್ಟು ಬಂದಿದ್ದು 100% ವರ್ತು. ಯಾಕೆಂತೀರಾ? ಇಲ್ಲಿ ನೋಡಿ, ನೋಡಿ ಸೊ ಸ್ನೇಹಿತರೆ, ಬೈಕ್ನ ಇಲ್ಲೇ ಪಾರ್ಕ್ ಮಾಡಿ ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಓ, ಟ್ರೆಂಚ್ ಹೊಡೆದವ್ರಾ? ಆನೆ ಬರಬಾರ್ದು ಅಂತ ಹಾಕಿರ್ತಾರೆ. ಆನೆಗಳು ಬರಬಾರ್ದು ಅಂತ ಹೊಡೆದಿರ್ತಾರೆ. ಫಸ್ಟು ಯಾರು ಹಿಡಿತೀರಾ? ನೀವು ಎಕ್ಸ್ಪೀರಿಯನ್ಸ್ ಇರೋರು ನೀವೇ. ಇಳಿದು ಹತ್ತಬೇಕಾ? ಈ ಕಡೆ ಈ ಕಡೆ ಅಲ್ಲಿ ಜಾಗ ಇದೆ ನೋಡಿ. ಏನು ಸಪೋರ್ಟ್ ಕೋಲ? ಧೀರ ಧೀರ ಸುಲ್ತಾನ ಸಾಂಗ್ ಇದೆ. ಮುಳ್ಳುದು ಸರ್, ರಾಕಿ ಬಾಯ್ ಅಂತ ಸರ್. ಮುಳ್ಳು ಸರ್ ಅದು. ಆ ಕಡೆಗೆ ತಳ್ಬಿಡಿ, ಈ ಕಡೆಗೆ ಯಾಕೆ ತಳ್ತಿದ್ದೀರಾ? ಹೊಡಿದಿ ತಿಕ್ಕಲ್ಲ ಕೆಳಗಡೆ ಹೊಡಿತು. ದಾರಿ ಸಿಗೋ ಮುಳ್ಳೆಲ್ಲ ಹೊಡೆದಾಕ್ಬಿಟ್ಟು ಹೋಗ್ಬೇಕತಿ. ಈ ಕಡೆ ಹಿಂಗೆ ಹತ್ತಿ, ಆ ಕಡೆ ಯಾಕೆ? ಇಲ್ಲಿ ಜಾಗ ಇದೆ ನೋಡಿ. ಆಗಲ್ಲ ಫುಲ್ ಮುಳ್ಳಿದೆ, ಹಿಡ್ಕೊಳ್ಳೋ ಗ್ರಿಪ್ ಇಲ್ಲ. ಹೌದಾ? ಅಲ್ಲೂ ಮುಳ್ಳಿದೆ. ಅಲ್ಲಿ ಜಾಸ್ತಿ ಇದೆ. ಅಲ್ಲೇನು ಜಾಸ್ತಿ ಅಲ್ಲ, ಇನ್ನೂ ಜಾಸ್ತಿ ಇದೆ ಸರ್. ಬೇಡ ಮಂಜು, ಇಲ್ಲೇ ಹತ್ತಿ. ಅಲ್ಲಿ ಬೇಡ, ಇದು ಬೆಸ್ಟು. ಅಲ್ಲಿ ಇನ್ನೂ ಐತಲ್ಲ. ಇಲ್ಲ ಇದ್ದು ಇಲ್ಲೇ ಹೋಗಿ. ಇದು ಮುಳ್ಳು ಜಾಸ್ತಿ ಇದೆ ಈ ಕಡೆ. ಇಲ್ಲಿ ಜಾಗನೂ ಇದೆ ಸ್ವಲ್ಪ. ಇದೆ ಮುಳ್ಳು, ಅದೊಂದೇ ಮುಳ್ಳು. ಈ ಕಡೆ ಲೆಫ್ಟಲ್ಲಿ ಇಲ್ಲೇ ಹತ್ತಿ ಸಾಕು. ಅಲ್ಲೊಂದು 2 ಕಡ್ಡಿ ಇದೆ ಮುಳ್ಳು ಅಷ್ಟೇ. ಅಲ್ಲೂ ಇದೆ ನೋಡಿ ಒಳಗಡೆ. ಕೈ ಅದು ಬಂದ್ಬಿಡುತ್ತೆ ಗಿಡ ಅನ್ಸುತ್ತೆ. ಮರಳು ಜಾರ್ತೈತೆ ಅಲ್ಲಿ. ಹಂಗೆ ಕಾಲು ಇಟ್ಕೊಳಕ್ಕೆ ಹಂಗೆ ಜಾಗ ಮಾಡ್ಬಿಟ್ರು ಹೋಗಿ ಹಂಗೆ. ಎಲ್ಲ ಹೋಗಿ ಇಲ್ಲ, ಅಲ್ಲಿ ಒಂದು ಕಾಲಕ್ಕೆ ಅಲ್ಲೊಂದು ಜಂಪಾಗಿ ಇಲ್ಲಿ ಇಳಿಯಕ್ಕೆ ಕಾಡಿನ ರಾಜ. ಕಮಾನ್ ಬ್ರೋ, ಬನ್ನಿ. ಇದು ಹಿಡಿಬೇಡಿ, ಇದು ಹುಲ್ಲಿಡ್ಕೊಳ್ಳಿ. ಹಾಂ, ಹುಲ್ಲಿಡ್ಕೊಳ್ಳಿ. ಹಾಂ, ಬನ್ನಿ. ನಂಬರ್ 2 ಇಟ್ಕೊಳ್ಳಿ. ಇದು ಬ್ಯಾಗ್ ಇಡ್ತೀರಾ? ಹಾಂ, ಅಲ್ಲಿ ಸ್ವಲ್ಪ ಗ್ಯಾಪ್ ಇದೆಯಲ್ಲ, ಕೈ ಎಲ್ಲೂ ಇಡಬೇಡಿ. ಆಫ್ ಮಾಡಿರ್ತಾರೆ ಏನಪ್ಪ. ಹಾಂ, ಎಷ್ಟು ಚೆನ್ನಾಗಿದೆ. ಸಖತ್ತಾಗಿದೆಯಲ್ಲ? ಇಲ್ಲ ಇಲ್ಲ ಮರಗಲ್ಲ. ಮರಗ ಅಲ್ವಾ? ಬಟ್ ನೋಡೋಕೆ ಚೆನ್ನಾಗಿದೆ. ಸೇಮ್ ಸರ್ ಅದು. ಸ್ಮೆಲ್ ಬರುತ್ತೆ ನೋಡೋಕೆ ಚೆನ್ನಾಗಿದೆ. ಆದರೆ ಆಲ್ಮೋಸ್ಟ್ ರೀಚ್ ಆಗಿದ್ದೀವಾ? ಸಿಕ್ತಾ? ಇಲ್ಲಿಗೆ ಸೌಂಡ್ ಕೇಳಿಸ್ತಿದೆ ನೋಡಿ ಎಷ್ಟು ಜೋರಾಗಿ. ಬಂತು. ಶೆಕೆ ಕಿತ್ಕೊಂಡ್ಬರ್ತಾ ಇದೆ. ಸಾಕಾಗೋಯ್ತು. ಇನ್ನು ಇಳಿಬೇಕಲ್ಲ, ಕಷ್ಟ. ಇಳಿಯೋದೇ ಕಷ್ಟ ಇರೋದು.
ಏನಾಯ್ತು? ನೋಡಿ ಸ್ನೇಹಿತರೆ, ಇಲ್ಲಿಗೆ ಸೌಂಡ್ ಕೇಳಿಸ್ತಿದೆ. ಓ, ಟ್ರೆಕ್ಕಿಂಗ್ ವರ್ತು. ಅಲ್ಲಿ ಬರಬೇಕಿತ್ತು, ಅದು ಕೊಂಡ್ದಮ್ಮ. ಓಕೆ, ಆ ಕಡೆ ಬಂದರೆ ಹಂಗೆ ಬರೋರು. ಆ ಕಡೆ ನೋಡಿ ಏನಿದೆ, ಅಲ್ಲಿ ಬರಬೇಕಿತ್ತು. ಏನದು? ಅಲ್ಲೇ ಅದು ಮೇಲೆ ಇದು ಟ್ರಾಲಿ ಐತೆ, ಅಲ್ಲಿ ಕರಡವರೆಗೂ ಬರ್ತದೆ. ಹಾಂ ಹಾಂ ಹಾಂ, ಚೆನ್ನಾಗೈತೆ. ಹೈಡ್ರೋ ಪವರ್ ಇದೆಯಾ ಇಲ್ಲಿ? ಹಾಂ, ಅದಕ್ಕೆ ಬರ್ತಾಯಿದ್ದೀವಿ. ನಮ್ಮಮ್ಮ ಸ್ನೇಹಿತರೆ, ಬೆಂಕಿ ಸರಿಯಾಗಿ ಬೀಳ್ತಾ ಇದೆ. ಇನ್ನೂ ವಿಸಿಬಲ್ ಇಲ್ಲ ಅಷ್ಟು ಅನ್ಸುತ್ತೆ, ತೋರಿಸ್ತೀನಿ ರೀ. ಸೌಂಡ್ ನೋಡಿ ಇಲ್ಲಿಗೆ ಕೇಳಿಸ್ತಾ ಇದೆ, ಹೊಗೆ ಬಂದಂಗೆ ಬರ್ತಾ ಇದೆ ನೋಡಿ ಮೇಲೆ. ಈ ಕಡೆ ನೋಡಿ ಹಂಗೆ ರೀತಿದೆ. ಸೊ ನೋಡಿ ಸ್ನೇಹಿತರೆ, ಎಲ್ಲ ಟ್ರೆಕ್ಕಿಂಗ್ ಶುರುವಾಗಿದೆ. ಆಹಾ, ಇಂಥವು ಹೇಳ್ರಿ ಅಂದರೆ ಹೇಳ್ತೀರ ಚೆನ್ನಾಗಿ. ಇಲ್ಲಿ ನೋಡಿ ಸ್ನೇಹಿತರೆ, ಸಖತ್ತಾಗಿದೆ ಮಾತ್ರ. ಫೋನ್ ಇದ್ದಿದ್ರೆ ನಿಮಗೆ ಒಳ್ಳೆ ಫುಡ್ಡು. ಏನು ಮಾಡಿ ನೋಡಿ ಹತ್ರ ಸ್ನೇಹಿತರೆ ನೋಡಿ, ಕಾರ್ಕೋತಿ ಅದು. ಹುಷಾರು, ಲಾಸ್ಟಿಗೆ ಹೋಗಿದ್ದೀರಾ? ಇಂಥ ಕಡೆ ಮನೆ ಇದ್ರೆ ನಾವು 5 ಜನ ಇದ್ದೀವಿ. ಸೊ ಫುಲ್ಲು ಸ್ವೆಟ್ಸಿ ಕಿಕ್ಕೊಬಂತು ಸ್ನೇಹಿತರೆ. ಟ್ರೆಕ್ಕಿಂಗು ತುಂಬ ಟಫ್ ಇದೆ, ಬಟ್ ವರ್ತ್ ಇದೆ. ವ್ಯೂ ಫುಲ್ ಕೆಳಕ್ಕೆ ಹೋಗ್ಬೋದು, ಇಲ್ಲಿ ಜಾಗ ಇದೆ. ಸೊ ಸ್ನೇಹಿತರೆ ನೋಡಿ, ಎಲ್ಲ ಸ್ವೆಟ್ ಸಿಗ್ತಾ ಇದೆ. ಇಷ್ಟೆಲ್ಲ ಕಷ್ಟಪಟ್ಟು ಬಂದಿದ್ದು 100% ವರ್ತ್. ಯಾಕೆಂತೀರಾ? ಇಲ್ಲಿ ನೋಡಿ, ನೋಡಿ
ರಿಟರ್ನ್ ಹೋಗ್ತಾಯಿದ್ದೀವಿ ಸ್ನೇಹಿತರೆ. ಫುಲ್ಲು ಡಿಹೈಡ್ರೇಟ್ ಆಗಿಬಿಟ್ಟಿದ್ದೀವಿ, ಫುಲ್ ಸುಸ್ತಾಗ್ಬಿಟ್ಟಿದೆ ನೋಡಿ. ಎಲ್ಲ ಹೋಗ್ತಾಯಿದ್ದಾರೆ, ಎಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ. ಸೊ ಸ್ನೇಹಿತರೆ ನೋಡಿದ್ರಲ್ಲ, ಟ್ರೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ಇಲ್ಲಿ ಬೈಕ್ಸ್ ನಿಲ್ಲಿಸಿದ್ವಲ್ಲ, ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗ್ತಾಯಿದ್ದೀವಿ. ತುಂಬ ದೂರ ಇದೆ ಟ್ರೆಕ್ಕಿಂಗು, ಪ್ಲಸ್ ಟಫ್ ಇದೆ, ಹಂಗಾಗಿ ತುಂಬ ಕಷ್ಟ ಆಗೋಯಿತು. ಸೊ ಟ್ರೆಕ್ಕಿಂಗು ಟಫ್ ಇತ್ತು, ಹಾಗಾಗಿ ಫುಲ್ ಸುಸ್ತಾಗಿ ಹೋಗಿದ್ದೀವಿ. ಹಂಗಾಗಿ ಈಗ ಇಲ್ಲಿಂದ ಹೋಗಿ ಊಟ ಮಾಡ್ಕೊಂಡು ಮನೆಗೆ ಹೋಗ್ಬಿಡೋದು ಅಷ್ಟೆ. ಸೊ ಫುಲ್ ಸುಸ್ತಾಗಿ ಹೋಗಿದ್ವಿ. ಕೂಲ್ ಡ್ರಿಂಕ್ಸನ್ನು ಕುಡಿಯೋಣ ಅಂತ ಇಲ್ಲೊಂದು ಸ್ಟಾಪ್ ಹಾಕಿದ್ದೀವಿ ನೋಡಿ, ಹೆಂಗಿದೆ ಗ್ರೀನಾಗಿ. ಸರಿ ಬರೋಣ. ಬಾಯ್ ಬಾಯ್. ಸೊ ಸ್ನೇಹಿತರೆ, ರುದ್ರೇಶ್ವರೆಲ್ಲ ಈ ಕಡೆಯಿಂದನೇ ಓಡ್ತಾರೆ, ಅವ್ರು ಇಲ್ಲೇ ಇರೋದು. ಸೊ ನಾವು ಮಂಜು ಬೆಂಗಳೂರು, ಹಾಗಾಗಿ ನಾವು ಜೊತೇಲಿ ಬಂದವರು ಬೆಳಗ್ಗೆ ಬೆಂಗಳೂರಿಂದ ಇವಾಗ ಜೊತೆಯಲ್ಲಿ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಸ್ನೇಹಿತರೆ, ಅಲ್ಲಿ ಬಿಟ್ಟವರು ಈಗ ಡೈರೆಕ್ಟ್ ಸಿಟಿಯಲ್ಲಿ ಕ್ಯಾಮ್ರಾ ಆನ್ ಮಾಡಿದೆ, ಓಡಿಸ್ಕೊಂಡೇ ಬಂದ್ವಿ. ಟೈಮ್ ಆಗಿದೆ 5 ಗಂಟೆ, ಪ್ರಾಪರ್ ಟ್ರಾಫಿಕ್ ಟೈಮ್ ಬೆಂಗಳೂರಲ್ಲಿ ಎಂಟರ್ ಆಗಿಬಿಟ್ಟಿದ್ದೀನಿ. ದೇವರೇ, ನಮ್ಮ ಏರಿಯಾ ಮೊದಲೇ ರಿಂಗ್ ರೋಡ್ ಕೆಲಸ ನಡೀತಿದೆ, ರಿಂಗ್ ರೋಡಲ್ಲಿ ಮೆಟ್ರೋ ಬರೀ ಟ್ರಾಫಿಕ್ ಇರುತ್ತೆ. ದೇವರೇ ಕಾಪಾಡಬೇಕು ಇವತ್ತು. ಏನು ಮಾಡೋದು, 1.5 hour ತೋರಿಸ್ತಾ ಇದೆ 30 ಕಿಲೋಮೀಟರ್ಸ್ಗೆ. ಏನೂ ಮಾಡೋಕ್ಕಾಗಲ್ಲ. ಸೊ ಈ ವಿಡಿಯೋಗೆ ಇಷ್ಟೇ ಸ್ನೇಹಿತರೆ, ನಮ್ಮ ಮನೆ ಹೋಗಿ ರೀಚ್ ಆಗ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋಲ್ಲಿ. ಥ್ಯಾಂಕ್ ಯು, ಟಾಟಾ, ಬಾಯ್. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬೆಂಗಳೂರಿನ ಅವಸ್ಥೆ ನೋಡಿ. ಇದು ಒಳಗಡೆ ಎಲ್ಲನ ದೊಡ್ಡ ಪಾಟಲ್ಲಿದ್ರೂ ಗೊತ್ತಾಗಲ್ಲ, ಹಾಗೇ ಬಿದ್ದೋಗ್ತೀವಿ. ಮೊದಲೇ ಮೆಟ್ರೋ ಕೆಲಸ ನಡೀತೈತೆ, ಎಲ್ಲನ ಏನ ಡ್ಯಾಮೇಜ್ ಆಗಿದೆ ಇಲ್ಲ ದೊಡ್ಡ ಹಳ್ಳ ಇದ್ದರೆ ಹೆಂಗೆ ಗೊತ್ತಾಗತ್ತೆ. ಅಷ್ಟೇ, ದೇವ್ರ ಪಾದ. ಯಪ್ಪ, ನಾನು ರೈಟ್ಗೆ ಹೋಗ್ತೀನಿ ಗುರು. ಅಯ್ಯಯ್ಯೋ, ಎಗರ್ತೈತೆ ನೀರು. ಹಳ್ಳೈತೆ ಹಳ್ಳೈತೆ, ತಪ್ಪಿಸ್ದೆ, ಬಚಾವ್. ಅಯ್ಯೋಯ್ಯಪ್ಪ, ಏನೇನು ಸರ್ಕಸ್ಗಳು, ನಾವು ಅಲ್ಲೂ ಇಷ್ಟು ಸರ್ಕಸ್ ಮಾಡಿಲ್ಲ 2 ಹೋದಾಗೂ. ಫೈನಲಿ ಸ್ನೇಹಿತರೆ, ಸಿಲ್ಕ್ ಬೋರ್ಡ್ ಬಂದ್ಬಿಟ್ಟಿದ್ದೀನಿ.